ಎಲ್ಲರಿಗೂ ಶುಭೋದಯ. ಪೂಜನೀಯ ಸಿಸ್ಟರ್ಸ್ಗಳಾದ ಸಿಸ್ಟರ್ ರಾಣಿ, ಸಿಸ್ಟರ್ ಬಾಲಮೇರಿ ಹಾಗೂ ಸಿಸ್ಟರ್ ಸಂಗೀತ ಪ್ರಿಯ, ಹೈಸ್ಕೂಲ್ ಕನ್ನಡ ಮೀಡಿಯಂ ಹಾಗೂ ಇಂಗ್ಲೀಷ್ ಮೀಡಿಯಂಗಳ ಮುಖ್ಯೋಪಾಧ್ಯಾಯರು ಹಾಗೂ ಸಿಸ್ಟರ್ ಅನಿತಾ, ಗೌರವನೀಯ ಶಿಕ್ಷಕವೃಂದದವರೇ ಹಾಗೂ ಸಿಬ್ಬಂದಿ ವರ್ಗದವರೇ, ಪೋಷಕರೇ, ನಲ್ಮೆಯ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ಆರ್ಥಿಕ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಾವು ಇಲ್ಲಿ ನಮ್ಮ ಪ್ರಿಯ ಕರ್ನಾಟಕ ರಾಜ್ಯದ ಜನ್ಮದಿನವನ್ನು ಆಚರಿಸಲು ಒಂದಾಗಿ ಕೂಡಿದ್ದೇವೆ. ಈ ದಿನ ಕೇವಲ ಒಂದು ದಿನವಲ್ಲ, ಇದು ನಮ್ಮ ಹೃದಯದ ನಾಡಿ, ನಮ್ಮ ಗುರುತು, ನಮ್ಮ ಸಂಸ್ಕೃತಿಯ ಪ್ರತೀಕ. ಕರ್ನಾಟಕ ಒಂದು ನಾಡು ಮಾತ್ರವಲ್ಲ, ಇದು ಒಂದು ಭಾವನೆ. ಈ ಮಣ್ಣಿನಿಂದ ಹುಟ್ಟಿದವರು ಕೇವಲ ಜನರಲ್ಲ, ಇವರು ಲೋಕಕ್ಕೆ ಬೆಳಕು ಕೊಟ್ಟವರು. ಈ ನಾಡು ಬಸವಣ್ಣನ ತತ್ವವನ್ನು, ಅಕ್ಕಮಹಾದೇವಿಯ ಶೌರ್ಯವನ್ನು, ಮಧ್ವಾಚಾರ್ಯರ ಜ್ಞಾನವನ್ನು, ಕುವೆಂಪು ಮತ್ತು ದ ರಾ ಬೇಂದ್ರೆಯ ಕಾವ್ಯವನ್ನು, CNR ರಾವ್ ಮತ್ತು ಸರ್ ಎಂ ವಿಶ್ವೇಶ್ವರಯ್ಯರ ವಿಜ್ಞಾನವನ್ನು ನೀಡಿದ ನಾಡು. ಈ ಎಲ್ಲ ಮಹನೀಯರು ಒಂದೇ ಮಾತನ್ನು ಹೇಳುತ್ತಾರೆ: ಕೆಲಸವೇ ಪೂಜೆ, ಪ್ರೀತಿಯೇ ನಮ್ಮ ಭಾಷೆ. ಒಂದು ಸಣ್ಣ ಕಥೆಯನ್ನು ಹೇಳಲು ಇಚ್ಛಿಸುತ್ತೇನೆ. ಉತ್ತರ ಕರ್ನಾಟಕದ ಒಬ್ಬ ಯುವ ರೈತನನ್ನು ಯಾರೋ ಕೇಳಿದರು, ನೀನು ಇಷ್ಟು ಕಷ್ಟಪಟ್ಟು ನಿನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿರುವುದೇಕೆ? ಅವನು ನಗುತ್ತಾ ಹೇಳಿದ, ಈ ಮಣ್ಣು ನನ್ನನ್ನು ಬೆಳೆಸಿದೆ, ಈ ನೀರು ನನ್ನ ದಾಹ ತೀರಿಸಿದೆ, ಈ ನಾಡು ನನಗೆ ಭಾಷೆ, ಅನ್ನ, ಮಾನ ಕೊಟ್ಟಿದೆ. ಹೀಗಿರಲು ನಾನು ಇದನ್ನು ಹೇಗೆ ಪ್ರೀತಿಸದೇ ಇರಬಲ್ಲೆ? ಅದೇ ನಿಜವಾದ ಕನ್ನಡ ನಾಡಿನ ಪ್ರೀತಿ. ಅದು ಅಹಂಕಾರವಲ್ಲ, ಅದು ಕೃತಜ್ಞತೆ. ನಮ್ಮ ಕರ್ನಾಟಕ ಸುಂದರವಾದ ವರದಾನ. ಕೂರ್ಗಿನ ಮೋಡ ಮುಸುಕಿದ ಪರ್ವತಗಳಿಂದ ಹಿಡಿದು ಮಂಗಳೂರಿನ ಬಂಗಾರದ ಕಡಲ ತೀರದವರೆಗೆ, ಜೋಗದ ಜಲಪಾತದಿಂದ ಹಂಪಿಯ ಶಾಂತ ದೇವಾಲಯಗಳವರೆಗೆ, ಬೆಂಗಳೂರು ತಂತ್ರಜ್ಞಾನದ ತೇಜಸ್ವಿನಿಂದ ಮೈಸೂರು ಪರಂಪರೆಯ ಸೊಬಗಿನವರೆಗೆ, ಕರ್ನಾಟಕವೆಂದರೆ ಸಂಸ್ಕೃತಿ ಮತ್ತು ಪ್ರಗತಿಯ ಸಂಗಮ. ಪ್ರಿಯ ವಿದ್ಯಾರ್ಥಿನಿಯರೇ, ನೀವು ಈ ನಾಡಿನ ಭವಿಷ್ಯ. ಕನ್ನಡ ರಾಜ್ಯೋತ್ಸವ ಕೇವಲ ಹಳದಿ ಕೆಂಪು ಧ್ವಜ ಹಾರಿಸುವ ದಿನವಲ್ಲ, ಅಥವಾ ಜಯ ಭಾರತ ಜನನೀಯ ತನುಜಾತೆ ಹಾಡುವ ಕ್ಷಣವಲ್ಲ. ಇದು ನಮ್ಮ ನಾಡಿನ ಮೌಲ್ಯಗಳನ್ನು ಬದುಕುವುದಕ್ಕೆ ಒಂದು ನೆನಪು. ಕಷ್ಟಪಟ್ಟು ಕೆಲಸ ಮಾಡುವುದು, ಹಿರಿಯರನ್ನು ಗೌರವಿಸುವುದು, ಏಕತೆ ಕಾಯ್ದುಕೊಳ್ಳುವುದು ಮತ್ತು ನಮ್ಮ ತಾಯಿ ಭಾಷೆ ಕನ್ನಡವನ್ನು ಪ್ರೀತಿಸುವುದು. ನೀವು ಕನ್ನಡದಲ್ಲಿ ಮಾತನಾಡುವಾಗ, ನಿಮ್ಮ ಸುತ್ತಮುತ್ತ ಸ್ವಚ್ಛತೆ ಕಾಪಾಡುವಾಗ, ಓದಿನಲ್ಲಿ ತೊಡಗುವಾಗ, ಒಬ್ಬ ಸ್ನೇಹಿತರಿಗೆ ಸಹಾಯ ಮಾಡುವಾಗ, ನೀವು ಈಗಾಗಲೇ ಕರ್ನಾಟಕಕ್ಕೆ ಸೇವೆ ಸಲ್ಲಿಸುತ್ತಿದ್ದೀರಿ. ನಾವು ಇಂದು ಒಂದು ವಾಗ್ದಾನ ಮಾಡೋಣ. ನಾವು ನಮ್ಮ ಕರ್ನಾಟಕವನ್ನು ಮಾತಿನಲ್ಲಿ ಮಾತ್ರವಲ್ಲ, ಕೃತ್ಯದಲ್ಲೂ ಹೆಮ್ಮೆಯಿಂದ ಕಾಪಾಡೋಣ. ಈ ನಾಡಿನ ಸೌಂದರ್ಯ, ಅದರ ಮೃದು ಭಾವ, ಅದರ ಪ್ರೀತಿ, ಅದರ ಒಗ್ಗಟ್ಟನ್ನು ನಾವು ಉಳಿಸೋಣ. ಕವಿ ಕುವೆಂಪು ಹೇಳಿದಂತೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಚಂದ ಚೆಲುವ ನೋಡು ನಮ್ಮ ನಾಡು, ಕಂದದ ಗುಡಿ ಇದು ಒಮ್ಮೆ ನೋಡು, ಶ್ರೀಗಂಧದ ಗುಡಿ ಇದು ಒಮ್ಮೆ ನೋಡು. ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.